ಇಂದಿನ ವನಿತಾ ವಿಹಾರದಲ್ಲಿ ಬೀದರ್ನ ಬಿಜೆ ಪಾರ್ವತಿ ವಿ ಸೋನಾರೆ ಅವರಿಂದ ಸಣ್ಣ ಕತೆ ಕುಂಟು ಕೋಳಿ ಕರೋನಾ ಬಂದು ಸಿಕ್ಕ ಸಿಕ್ಕವರನ್ನ ತನ್ನ ತೆಕ್ಕಾಗ ಬಡ್ಕೊಂಡ್ ಹೋದಂಗ ನಮ್ಮನಿ ಅಂಗಳದಾಗಿನ ಕೋಳಿಗಳಿಗೆ ಅದ್ಯಾವ ಬ್ಯಾನಿ ಬಂತೋ ಏನು ಎಲ್ಲಾ ಕೋಳಿಗಳು ಛಟ್ ಪಟ್ ಅಂತ ಸತ್ ಹೋಗ್ಬಿಟ್ವು ಒಂದೆರಡು ವರ್ಷದಾಗ ಮೂರ್ ಕೋಳಿಗಿ ನೂರ್ ಕೋಳಿ ಮಾಡಿದ್ದೆ ನಮ್ಮನಿ ಮುಂದಿಂದ ನಡ್ಕೊಂಡು ಹೋಗೋ ಮಂದೆಲ್ಲಾ ಬಾ ಬಾಬಾ ಬಾ ಬಾಬಾ ಏನ್ ಕೋಳಿ ಸಾಕಿರ್ರಿ ಅಕ್ಕೋರೆ ನೋಡೋದಕ್ಕ ಎರಡ್ ಕಣ್ಣು ಸಾಲುದಿಲ್ರಿ ಕಣ್ಣಿಗಿ ಹಬ್ಬ ಹಬ್ಬ ರೀ ಅಂತೆಲ್ಲಾ ನನ್ನ ಕೋಳಿಗಳನ್ನ ಹೊಗಳಿದಾಗೆಲ್ಲ ಕೆದರಿದ ಕೂದ್ಲ ಚಂದ್ ಮಾಡ್ಕೊಂತ ಹಿ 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 ಅಂತ ನಕ್ಕೊಂತ ಹೂರಿ ನಾನೇ ಸುಮ್ ಸಾಕಿನ್ರಿ ಆಟ ಆಡೋ ಮಕ್ಕಳಿಗಿ ಜವಾರಿ ತತ್ತಿ ಕುದಿಸಿ ತಿನ್ನಾಕ ಕೊಟ್ರ ಚೊಲೋ ಇರ್ತದಲ್ರಿ ಅದಕ್ಕ ಸಾಕಿನ್ರಿ ಇಷ್ಟ ಆಗ್ಯಾವ ನೋಡ್ರಿ ಮೂರ್ ಕೋಳಿಗಿ ನೂರ್ ಕೋಳಿ ಮಾಡಿನ್ರಿ ಅಂತ ಹೇಳಿ ಜಂಬಾ ಕೊಚ್ಕೊಂಡು ನಗ್ತಿದ್ದೆ ಹಂಗೆಲ್ಲಾ ನಕ್ಕಾಗೊಮ್ಮಿ ನನ್ನ ಮಾರಿ ಇಷ್ಟ ಹುಣಿಮಿ ಚಂದ್ರನಂಗ ಅಗಲ ಆಗಿ ಫಳ ಫಳ ಅಂತ ಹೊಳಿತಿತ್ತು ಮನೆಯಾಗಿನ ಕೆಲ್ಸ ಹೆಚ್ಚಾಗಿ ಸುಸ್ತಾಗಿದ್ರು ಊರ್ ಮಂದಿ ಏನ್ ಕೋಳಿ ಏನ್ ಕೋಳಿ ಅಂತ ಹೊಗಳಿದ್ರ ಸಾಕು ನನ್ನ ದಣಿವೆಲ್ಲ ದೂರ ಆಗ್ಬಿಡ್ತಿತ್ತು ಮಂದಿ ಹೊಗಳಿ ಮನಿ ಸೇರಿದ್ರು ನಾ ಮೈ ಮ್ಯಾಲ ಖಬ್ರ ಇಲ್ದಂಗ ನನ್ನ ಕೋಳಿಗಳ ಆಟ ನೋಡ್ಕೋ ಅಂತ ನಿಂತು ಬಿಡ್ತಿದ್ದೆ ಅಬ್ಬಾ ಈ ಕೋಳಿಗಳಿಗೆ ಆ ಶಿವ ಎಂಥೆಂಥ ಬಣ್ಣ ಹಚ್ಚಿ ಕಳಿಸಾನಲ್ಲ ಒಂದು ಕೋಳಿ ಬಣ್ಣ ಒಂದ್ರಂಗಿಲ್ಲ ಎಲ್ಲ ಬ್ಯಾರೆ ಬ್ಯಾರೆ ಒಂದು ಚಿಂಚ್ ಬಣ್ಣದಿದ್ರ ಮತ್ತೊಂದು ಸಜ್ಜಿ ಬಣ್ಣದ್ದು ಇನ್ನೊಂದು ನವಿಲ್ನಂತದ್ದು ಮತ್ತೊಂದು ಕಬುತರದಂತದ್ದು ಮುಗಿಲ್ನಂತದ್ದು ಮೋಡದಂತದ್ದು ಕರಿದು ಬಿಳಿದು ಗೋಧಿ ಬಣ್ಣದ್ದು ಕೆಂಪು ಬಣ್ಣ ಬೋದ್ ಬಣ್ಣ ಕತ್ತಿ ಬಣ್ಣ ಕುದುರೆ ಬಣ್ಣ ಹಿಂಗ ಒಂದ ಎರಡ ನೂರಾ ಎಂಟು ಬಣ್ಣಗಳು ಜಗತ್ತಿನ ಯಾವ ಪಂಡಿತನ ಕೈಲಿ ನನ್ನ ಕೋಳಿ ಬಣ್ಣನ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸಿ ಒಳಗೊಳಗ ಖುಷಿ ಆಗ್ತಿತ್ತು ಇಂಥ ಬಣ್ಣ ಬಣ್ಣದ ಕೋಳಿ ಮರಿಗಳನ್ನ ಅದೇ ಹುಟ್ಟಿದ ದಿವಸ ನೋಡ್ಬೇಕು ಯಾವ ಮರಿ ಯಾವ ಬಣ್ಣದ ಆಗ್ತದ ಅಂತ ಹೇಳಲಿಕ್ಕಾಗುದಿಲ್ಲ ಎಲ್ಲಾ ಮರಿಗಳು ಎಷ್ಟು ಸ್ಮೂತ್ ಇರ್ತಾವಂದ್ರ ಮೆತ್ತನೆಯ ಮಕ್ಮಲ್ ಇದ್ದಂಗ ಆ ಮಖಮಲ್ನಂತ ಮರಿಗಳನ್ನ ಕೈಯಾಗಿಡದು ಹಂಗ ಸಾವುಕಾಸ ಗಲ್ಲಕ್ಕೆ ಮುಟ್ಟಿಸ್ಕೋಬೇಕು ಅಂತ ಅನಿಸ್ತಿರ್ತದ ಇಂಥ ಮರಿಗಳೆಲ್ಲ ದೊಡ್ಡವಾದಂಗೆಲ್ಲ ಒಂದು ತುಸು ಯಕಾಡರೆ ಕಾಣಿಸ್ತಾವ ಥೇಟ್ ಬೆಳೆಯೋ ಮಕ್ಕಳು ಮಾಟ ಮೊಸುಡಿ ಎಕಾಡರೆ ಆದಂಗ ಪರೆ ಬಂದಂಗೆಲ್ಲ ಚೆಲುವಂದ್ರ ಚೆಲುವು ಕಾಣಿಸ್ತಾವ ಗಂಡು ಮರಿ ಹುಂಜ ಆಗ್ತಿರ್ತದ ಹೆಣ್ಣು ಮರಿ ಪೆಟ್ಟಿ ಆಗ್ತಿರ್ತದ ಹುಂಜ ಆಗೋ ಮುಂದ ಅದ್ರ ಮೈ ಮ್ಯಾಲಿನ ಪುಚ್ಚಗಳಿಗೆ ಒಂದು ನಮೂನೆ ಹೊಳಪು ಬರ್ತದ ಥೇಟ್ ಕುಡಿ ಮೀಸಿ ಬರೋ ಹುಡುಗರ ಮಾರಿ ಮ್ಯಾಲ ಶೈನಿಂಗ್ ಬಂದಂಗ ಆ ಮರಿಗಳು ಪೂರ್ತಿ ಬೆಳೆದು ಹುಂಜ ಆದಾಗ ಅವುಗಳ ಪುಕ್ಕಗಳೆಲ್ಲ ಮಿರ ಮಿರನೆ ಮಿನ್ಸ್ತಿರ್ತಾವ ಹುಂಜ ಕೊಕ್ಕೊಕ್ಕೋ ಕೊಕ್ಕೊಕ್ಕೋ ಅಂತ ಕೂಗೋದಕ್ಕ ಪ್ರಾರಂಭ ಮಾಡಿದಾಗಂತೂ ನಗು ಬರ್ತಿರ್ತದ ಯಾಕಂದ್ರ ಪರೇಕ ಬರ ಮುಂದ ಹುಡುಗರ ಧ್ವನಿ ಒಡ್ದು ಗೊರ್ ಅಂತದಲ್ಲ ಹಂಗೆ ಈ ಹುಂಜಗಳು ಕೂಗೋದಕ್ಕ ಶುರು ಮಾಡ್ತಾವಲ್ಲ ಅವಾಗೆಲ್ಲ ವಿಚಿತ್ರ ಅನ್ಸಿ ನಗು ಬರ್ತದ ಪ್ರಾಣಿ ಇರ್ಲಿ ಪಕ್ಷಿ ಇರ್ಲಿ ಹರೆಯದ ಕಾಲಕ್ಕ ಏನೇನಾಗ್ಬೇಕು ಅದೆಲ್ಲ ಆಗ್ತದ ಇನ್ನ ಹುಂಜ ಕೂಗೋ ವಯಸ್ಸಿಗೆ ಬಂದಾಗ ಪೆಟ್ಟಿಗಳು ನುಣ್ಣಗ ಮೈ ತುಂಬ್ಕೋತಿರ್ತಾವ ಎರಡು ತೊಡಿಗಳು ಗುಂಡ್ ಕಾಣುವ ಹಂಗ ಮಾಂಸ ತುಂಬಕೋತವ ಲೆಗ್ ಪೀಸ್ ಅಂದ್ರ ಹುಂಜಕ್ಕಿಂತ ಕೋಳಿದೆ ರುಚಿ ಎರಡು ತೊಡಿ ಅಷ್ಟೇ ಅಲ್ಲ ಹಿಂದಿನ ಭಾಗ ದಪ್ಪ ಆಗಿ ನಡಿಯೋ ಮುಂದ ಥೇಟ್ ಮದ್ವಿ ವಯಸ್ಸಿಗೆ ಬಂದ ಹುಡುಗಿ ಸೀರೆ ಉಟ್ಟು ಬಳಕಾಡ್ತಾ ನಡ್ದಂಗ ಕಾಣಿಸ್ತದ ಪೆಟ್ಟಿಗಳು ಚುಂ ಚೂ ಅನ್ನೋದು ಬಿಟ್ಟು ಕೊರ್ ಕೊರ್ ಅನ್ನೋದಕ್ಕ ಪ್ರಯತ್ನ ಮಾಡ್ತಾವ ಹುಂಜ ಕತ್ತೆತ್ತಿ ಸಲೀಸಾಗಿ ಕೊಕಕ್ ಕೊಕೊ ಕೋ ಕೋ ಅಂತ ಕೂಗೋ ಹೊತ್ನಾಗ ಪೆಟ್ಟಿಗಳು ಕೊರ್ ಕೊರ್ರ ಕೊರ್ ಕೊರ್ರ ಕೊರ್ ಕೊರ ಅನ್ಕೊತ ಓಡಾಡ್ತಿರ್ತಾವ ಈಗ ಹುಂಜಗಳಲ್ಲಿ ಲವ್ ಸ್ಟೋರಿ ಶುರು ಆಗ್ತದ ಹುಂಜಗಳು ಪೆಟ್ಟಿಗಳ ಹಿಂದಿಂದ ಓಡಾಡೋ ಹೊತ್ನಾಗ ಪೆಟ್ಟಿಗಳು ಧಿಮಾಕಿಲೆ ಮುಂದೆ ಮುಂದ ಹೋಗ್ತಿರ್ತಾವ ಅದು ಹೆಂಗಂದ್ರ ಗೆಳತೆರೆಲ್ಲ ಕೂಡಿ ಗುಡಿಗಿ ನೀರಿಗಿ ಸಾಲಿಗಿ ಹೋಗು ಮುಂದ ಅವ್ರ ಹಿಂದ ನಕ್ರ ಮಾಡ್ಕೋತ ಹೋಗೋ ಹುಡುಗರಂಗ ಕಾಣಿಸ್ತಿರ್ತಾವ ಒಂದೊಂದ್ಸಲ ಈ ಪರೆಯದ ಹುಂಜಗಳು ಪೆಟ್ಟಿಗಳಿಗೆ ಟ್ರೈ ಮಾಡುವಾಗ ಹಿರಿ ಹುಂಜಗಳು ಸಿಟ್ಟಿಲೆ ಓಡಿ ಬಂದು ಕುಕ್ಕಿ ಓಡಿಸ್ತಾವ ಅವಾಗೆಲ್ಲ ಮರಿ ಹುಂಜಗಳು ತಪ್ಪಿಸಿಕೊಂಡು ಓಡೋದು ನೋಡ್ಬೇಕು ಭಾರಿ ಮಜಾ ಬರ್ತದ ಮುಂಜ ಮುಂಜಾನೆ ಅಂತೂ ನೋಡೋ ಸೀನ್ ಇರ್ತದ ಪೆಟ್ಟಿಗಳೆಲ್ಲ ರೆಕ್ಕೆ ಪುಕ್ಕಗಳನ್ನ ರಪರಪಾ ಅಂತ ಝಾಡ್ಸಿ ಅಗ್ದಿ ದೇವಲೋಕದ ಅಪ್ಸರೆಯ ರಂಗ ಬಳಕಾಡ್ತಾ ಹುಂಜದ ಕಡೆ ನೋಡಿಯೂ ನೋಡ್ಲಾರ್ದಂಗ ಹೊಂದರ್ತಾವ ಆಗ ಹುಂಜಗಳು ನಾ ಮುಂದ ತಾ ಮುಂದ ಅಂತ ಹೇಳಿ ಪೆಟ್ಟಿಗಳನ್ನ ಒಲಿಸಿಕೊಳ್ಳಾಕ ಶತ ಪ್ರಯತ್ನ ಮಾಡ್ತಿರ್ತಾವ ಅವಾಗೆಲ್ಲ ಹುಂಜ ಪೆಟ್ಟಿಗಳ ಹಿಂದೆ ಹಿಂದೆ ಹೋಗಿ ಕುಕ್ಕ ಅಗಲಿಸಿ ಪೆಟ್ಟಿ ಮೈ ಮ್ಯಾಲೆ ಏರಿದಂಗ ಮಾಡಿ ನೆಲ ಕೆದಿರಿದಂಗೆ ಮಾಡಿ ಅಲ್ಲಿ ಸಿಗುವ ಕಾಳು ಕಡಿ ಹುಳ ತಾ ತಿನ್ನೋದು ಬಿಟ್ಟು ಪೆಟ್ಟಿಗಳ ಮುಂದೆ ಹಾಕಿ ಒಲಿಸಿಕೊಳ್ಳಾಕ ಪ್ರಯತ್ನಿಸ್ತಿರ್ತಾವ ಹುಂಜಗಳು ಬೆನ್ನತ್ತಿದಾಗೆಲ್ಲ ಅವತ್ರ ಕೈಗಿ ಸಿಗಲಾರದಂಗ ಪೆಟ್ಟಿಗಳು ಓಡಾಡಿಸ್ತಾವ ಒಂದಿಷ್ಟು ಓಡಾಡಿಸಿದಂಗ ಮಾಡಿ ಒಂದ್ ತುಸು ಸತಾಯಿಸಿ ಮಲ್ಲಿಗೆ ಹೂವಿನಂಗ ಮೈ ಅರಳಿಸಿ ಕುಂತು ಬಿಡ್ತಾವ ಈಗ ಪಟಕ್ಕನೆ ಪೆಟ್ಟಿಯ ಚುಂಚನ್ನ ಕಚ್ಚಿ ಹಿಡಿದು ಮೆಟ್ಟಿ ಬಿಡ್ತಾವ ಹುಂಜಗಳು ಈ ಒಂದು ಕ್ಷಣ ಯುದ್ಧ ಗೆದ್ದ ಸಂಭ್ರಮ ಹುಂಜಕ್ಕಾದ್ರೆ ತಾಯಿಯಾದ ಸಾರ್ಥಕತೆ ಪೆಟ್ಟಿಗೆ ಹಿಂಗ ಹುಂಜ ಕೋಳಿಯ ಬೆನ್ನತ್ತಿ ಮೆಟ್ಟಿದಾಗಲೆಲ್ಲಾ ನಾವು ಸಣ್ಣವರಿದ್ದಾಗ ಹುಂಜವನ್ನ ಓಡಿಸ್ತಿದ್ವಿ ಪಾಪ ಹುಂಜ ಕೋಳಿಗೆ ಹಿಂಗ್ಯಾಕ್ ಮಾಡ್ತದ ಅಂತಿದ್ವಿ ಅವಾಗೆಲ್ಲ ಅವ ಹೇಳ್ತಿದ್ಲು ಓಡಿಸ್ಬ್ಯಾಡ್ರೆ ಪಾಪ ಹತ್ತದ ಕೋಳಿ ತತ್ತಿ ಇಡಬೇಕಾದ್ರೆ ಹುಂಜ ಮೆಟ್ಬೇಕಾಗ್ತದ ಪೆಟ್ಟಿ ಬೆಳೆದು ಕೋಳಿ ಆದ್ಮೇಲ ತನ್ನ ಹೊಟ್ಟಿ ಒಳಗ ತತ್ತಿಯ ಗೊಂಚಲನ್ನ ರೆಡಿ ಮಾಡ್ಕೊತದ ಆ ಸಮಯದೊಳಗ ಕೋಳಿಯ ಮಾರಿ ಕೆಂಪ ರಕ್ತದಂಗಾಗಿ ಮಿರಮಿರ ಅಂತ ಮಿನ್ಸತಿರ್ತದ ತತ್ತಿಗೆ ಬಂದ ಕೋಳಿ ತುಂಬ ಗರ್ಭಿಣಿ ಹಂಗ ಮೈ ತುಂಬಿಕೊಂಡು ಓಡಾಡೋ ಹೊತ್ನಾಗ ಹುಂಜ ಅದ್ರ ಹಿಂದಿಂದ ತಿರುಗಿ ಮೆಟ್ಲಿಲ್ಲ ಅಂದ್ರ ಕೋಳಿ ಮರಿ ತೆಗಂಗಿಲ್ಲರೇ ಹುಂಜ ಮೆಟ್ಲಾರ್ದಂತ ತತ್ತಿ ಗಂದಲ ಆಗ್ತಾವ ಅಂತ ಹೇಳ್ತಿದ್ಲು ತತ್ತಿ ಇಟ್ಟ ಮೇಲೆ ಮುಗಿತಲ್ಲ ಕೋಳಿ ಎಲ್ಲಾ ತತ್ತಿಗೆ ಕಾವು ಕೊಡ್ತದ ಹುಂಜ ಮೆಟ್ಲಾರ್ದಂತ ತತ್ತಿ ಇದು ಅಂತ ಅದಕ್ಕ ಹೆಂಗ ಗೊತ್ತಾಗ್ತದ ಅಂತ ಕೇಳಿ ಬೈಸ್ಕೊಂತಿದ್ವಿ ಒಟ್ಟಾರೆ ಕೋಳಿ ತತ್ತಿಗೆ ಬಂದಾಗ ಹುಂಜಕ್ಕ ಅದರ ಮ್ಯಾಲ ಎಲ್ಲಿಲ್ಲದ ಪ್ರೀತಿ ತತ್ತಿ ಇಡೋದಕ್ಕ ತಯಾರಾದ ಕೋಳಿ ಮನಿ ಹುಡ್ಕೋ ಕೆಲಸ ಶುರು ಮಾಡ್ತದ ಕೊರ್ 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 ಅಂತ ಒದರುತ್ತ ಸಂಧಿ ಗೊಂದಿ ಮನೆಯಾಗಿನ ಮಾಡ ಗೀಡ ಎಲ್ಲ ಕಡೆಗೆ ಓಡಾಡ್ತಿರ್ತದ ಮನಿ ಹುಡ್ಕೋ ಕೋಳಿ ಆ ಕೋಳಿ ಜೊತಿ ಹುಂಜ ಓಡಾಡಿ ಜಾಗ ತೋರಿಸ್ತಿರ್ತದ ಅವಾಗೆಲ್ಲ ಹುಂಜ ಕುಕು ಕುಕ್ಕು ಕುಕು ಕುಕ್ಕು ಕುಕು ಕುಕುಕ್ಕು ಅನ್ನುವಂತ ಸ್ವರ ಹೊರಡಿಸುತ್ತ ಕೋಳಿನ ಕರ್ದು ಕರ್ದು ನೀ ಇಲ್ಲಿ ತತ್ತಿ ಇಟ್ರ ಚಂದ ಇಲ್ಲಿ ತತ್ತಿಟ್ರ ಸುರಕ್ಷಿತ ಅಂತೆಲ್ಲಾ ಹೇಳ್ತಿರ್ತದ ಹಿಂಗ ಎರಡೂ ಮೂರು ದಿವಸ ಎರಡೂ ಕೋಳಿ ಮತ್ತು ಹುಂಜಾ ಕೂಡಿ ಮನಿ ಹುಡುಕ್ತವ ತನ್ನ ಮಾಲೀಕನ ಮನಿಯೊಳಗ ಹೋಗಿ ಧಾನ್ಲಿ ಎಬ್ಬಸ್ತವ ಹುಂಜ ಮೊದಲ ಮನಿ ತೋರಿಸಿ ತಾನೇ ಇಲ್ಲಿ ಕುಂತಂಗ ಮಾಡಿ ಕೋಳಿನ ಕರಿತದ ಹುಂಜ ತೋರಿಸಿದ ಮನಿ ಕೋಳಿಗೆ ಪಸಂದ್ ಬಂದ್ರ ಅಲ್ಲೇ ತತ್ತಿ ಇಡ್ತದ ಇಲ್ಲ ಅಂದ್ರ ಅದು ಅಲ್ಲಿ ಕುಂದರುದಿಲ್ಲ ಆಗ ಹುಂಜ ಮತ್ತೊಂದು ಕಡಿ ಜಾಗ ತೋರಿಸ್ತದ ಹಿಂಗ ಎರಡ್ ಮೂರು ದಿವಸ ಮನಿ ಹುಡುಕಿ ಮ್ಯಾಲ ಮೇಲೆ ತನಗ ಪಸಂದ್ ಬಂದ ಜಾಗದಾಗ ಕೋಳಿ ತತ್ತಿ ಇಡೋದಕ್ಕ ಶುರು ಮಾಡ್ತದ ಇಷ್ಟೆಲ್ಲಾ ಕಸರತ್ ಮಾಡಿ ಇಟ್ಟ ತತ್ತಿಗಳನ್ನ ನಾ ತಗೊಂಡು ಒಂದೊಂದು ತತ್ತಿನ ಜ್ವಳ ಹಾಕಿದ ಗಡಿಗೆ ಆಗಿಟ್ಟು ಗೋಳೆ ಮಾಡಿ ಕೋಳಿ ಕುಡುಕಿಗೆ ಬಿದ್ದ ಮ್ಯಾಲ ಒಂದು ಬುಟ್ಟೆಯಾಗಿಟ್ಟು ಕೋಳಿ ಕುಂದ್ರಸಿ ಬೆಚ್ಚಗ ಮುಚ್ಚಿ ದಿನ ಬಿಟ್ಟು ದಿನಕ್ಕ ಹೊರಗ್ ಬಿಟ್ಟು ಕಾಳು ಕಡಿ ನೀರ ನಿಡಿ ಹಾಕಿ ಇಪ್ಪತ್ತೊಂದು ದಿವಸ ಆಗೋ ತನಕ ಈ ದಿನ ಯಾವಾಗ ಮುಗಿತಾವ ನನ್ ಕೋಳಿ ಯಾವಾಗ ಮರಿ ತೆಗಿತದ ಅಂತ ಕಾಯ್ತಿತ್ತೆ ಮರಿ ಮ್ಯಾಲ ತುಸು ದೊಡ್ಡ ಆಗೋ ತನಕ ಹದ್ದು ಕಾಗಿ ಹಲೆಯ ಮತ್ತ ಬೆಕ್ಕ ಬಂದ್ ಗಿಂತಾವು ಅಂತ ಕಣ್ಣಾ ಕಣ್ಣಿಟ್ಟು ಮಾಡಿದ ಮ್ಯಾಲ ಮೂರ್ ಕೋಳಿಗಿ ನೂರ್ ಕೋಳಿ ಆಗಿದ್ವು ಯಾರ್ ಕೆಟ್ಟ ಕಣ್ಣು ಬಿತ್ತೋ ಏನೋ ನೆದ್ರ ಮಾಡಿಬಿಟ್ರು ಕಣ್ಣ ಮುಂದ ಓಡಾಡಿಕೊಂಡಿದ್ದ ಎಲ್ಲಾ ಕೋಳಿಗಳೆಲ್ಲ ಸತ್ ಹೋದ್ವು ಈ ಹಾಳಾದ ಬ್ಯಾನ್ಯಾಂದು ಮೂರೇ ಮೂರ್ ಕೋಳಿಗಳು ಬದಿ ಆದ್ರ ಸಜ್ಜಿ ಬಣ್ಣದ ಕೋಳಿಗಿ ಲಕ್ವಾ ಹೊಡೆದು ಅದ್ರ ಒಂದು ಕಾಲು ಕುಂಟಾಯ್ತು ಕೆಂಪು ಕೋಳಿ ಕರಿ ಕೋಳಿ ಹ್ಯಾಂಗೋ ಬಚಾವಾದು. ಆದ್ರ ಈ ಬ್ಯಾನಿ ಬಂದು ಹೋದ್ಮೇಲೆ ನನಗಂತೂ ಕೋಳಿ ಸಲೂ ಬೇಕು ಅನ್ನೋ ಆಸೆ ಉಳಿಲಾರ್ದಂಗಾಯ್ತು ಆದ್ರ ಮಕ್ಕಳಿಗೆ ತಿನ್ನೋದಕ್ಕ ತತ್ತಿ ಬೇಕಲ್ಲ ಇವಿಷ್ಟಿರ್ಲಿ ಅಂತ ಸುಮ್ನಾದೆ ಈ ಕೋಳಿಗಳಿಗೆ ಒಂದು ಹುಂಜ ಬೇಕಾಗ್ತದಲ್ಲ ಅದಕ್ಕ ನಮ್ಮ ಮನೆಯವರು ಒಂದು ಹುಂಜಾನ ತಂದು ಬಿಟ್ರು ಮೂರಕ್ಕ ನೂರ್ ಮಾಡದೆ ಅನ್ನೋ ಮಾತಿನಿಂದ ನನಗ ಭಾರಿ ಜಂಬ ಬಂದಿತ್ತು ಈ ಬ್ಯಾನಿ ಬಂದು ಕೋಳಿಗಳೆಲ್ಲ ಸತ್ತು ಮ್ಯಾಲ ನನಗ್ ಬಂದ ಜಂಬ ಅಂತ ಇಳಿದ್ ಹೋಗಿತ್ತು ಮೂರೇ ಮೂರ್ ಕೋಳಿ ಉಳಿದು ನಿಸರ್ಗ ನನಗ್ ಬಹಳ ದೊಡ್ಡ ಪಾಠ ಕಲಿಸಿತ್ತು ನಾ ಮಾಡ್ದೆ ನಾ ಮಾಡ್ದೆ ಅನ್ನೋದೆಲ್ಲ ಸುಳ್ಳು ಇಂತ ಸುಳ್ಳಿನ ಭ್ರಮಿಯೊಳಗ ನಾವು ಬದುಕ್ತಾ ಇದೀವಲ್ಲ ಅಂತ ಅನಿಸಿ ಬಹಳ ಬೇಸರ ಆಯ್ತು ಆದ್ರೂ ಈ ಕೋಳಿಗಳನ್ನ ಸಲುವುದೇ ಆದ್ರ ಕೋಳಿ ಕೂಡ್ಸು ಆಸಿ ಬಿಟ್ಬಿಟ್ಟೆ ಎಲ್ಲರ ಮನೆಯಾಗ ಕೋಳಿಗಳು ಸಂಜೆ ಆದ್ಮೇಲೆ ಗೂಡ್ ಸೇರಿ ಬಿಡ್ತಾವ ಆದ್ರ ನಮ್ಮನಿ ಕೋಳಿಗಳೆಲ್ಲ ಹೊತ್ತು ಮುಳುಗಿದ ಕೂಡ್ಲೆ ಅಂಗಳದಾಗಿನ ಗಿಡಗಳ ಮೇಲೆ ಹಾರಿ ಕುಂತು ಬಿಡ್ತಿದ್ವು ಯಾಕಂದ್ರ ನಾ ಮನೆ ಮುಂದ ಬಾಳ ಗಿಡ ಬೆಳೆಸೀನಿ ಎಲ್ಲ ಕೋಳಿಗಳು ಆ ಗಿಡದಾಗ ಕುಂತು ಬಿಡ್ತಿದ್ವು ಸಣ್ಣ ಸಣ್ಣ ಮರಿಗಳು ಮರಿ ತಾಯಿ ಇವಿಷ್ಟೇ ಗೂಡಿನಾಗ ಕುಂದಿರ್ತಿದ್ವು ತುಸು ದೊಡ್ಡುವಾದ್ಮೇಲೆ ಅವು ಕೂಡ ಹಾರಿ ಆ ಗಿಡದ ಮೇಲೆ ಕುಂತು ಬಿಡ್ತಿದ್ವು ತತ್ತಿ ಇಡೋದಕ್ಕ ಅಂತ ನಾ ಗಿಡದಾಗ ರೊಟ್ಟಿ ಬುಟ್ಟಿಗಳನ್ನ ಕಟ್ಟಿದ್ದೆ ತತ್ತಿಗೆ ಬಂದ ಕೋಳಿಗಳೆಲ್ಲ ಅಲ್ಲೇ ತತ್ತಿ ಇಟ್ಟು ಕುಡುಕಿಗೆ ಬಿದ್ದ ಮ್ಯಾಲ ಅದೇ ಬುಟ್ಟ್ಯಾಗ ಕುಂತು ಬಿಡ್ತಿದ್ವು ಈ ಸುಡುಗಾಡ್ದಾಗಿನ ಬ್ಯಾನಿ ಬಂದು ಕೋಳಿಗಳೆಲ್ಲ ಸತ್ ಹೋದ್ಮೇಲೆ ಕೆಂಪು ಕೋಳಿ ಕರಿ ಕೋಳಿ ಹಾರಿ ಗಿಡದಾಗ ಕುಂದ್ರ ನಾನು ಕುಂಟು ಕೋಳಿ ಪಾಪ ಆಗಿಬಿಡ್ತು ಒಂದೇ ಪರದೇಸಿ ಕುಂತಂಗ ಮೂಲಾಗ ಮುದ್ದೆ ಆಗಿ ಕುಂದಿರ್ತಿತ್ತು ಹೊಸ ಹುಂಜ ಮ್ಯಾಲ ಕುಂಟು ಕೋಳಿ ಜೊತಿ ಗೂಡ್ನಾಗ ಕುಂದ್ರತಾದ ಅಂತ ಸಮಾಧಾನ ಮಾಡ್ಕೊಂಡಿದ್ದೆ ಆದ್ರ ಒಂದ್ ನಾಲ್ಕು ದಿವಸ ಕಳೆದ ಮ್ಯಾಲ ಹುಂಜ ಕರಿ ಕೋಳಿ ಮತ್ತೆ ಕೆಂಪು ಕೋಳಿ ಜೊತೆ ಸೇರಿ ಗಿಡದಾಗ ಹಾರಿ ಕುಂದಿರ್ಲಿಕ್ಕೆ ಶುರು ಮಾಡ್ತು ಮೈಲೆ ಕೈಲೆ ಚೆಂದಿದ್ದ ಎರಡೂ ಕೋಳಿಗಳ ಜೊತಿ ಹುಂಜ ಮೈಲಿಕ್ಕೆ ಪ್ರಾರಂಭ ಮಾಡ್ತು ಪಾಪ ಕುಂಟು ಕೋಳಿ ಒಂದೇ ಕುಂಟು ಮೈದು ಸಂಜಿಗೆ ಗೂಡು ಸೇರ್ತಿತ್ತು ಹೊಸ ಹೊಂಜದ ಸಹವಾಸದಿಂದಾಗಿ ಕೋಳಿಗಳೆರಡು ಕೊರ್ ಕೊರ್ ಮಾಡುತ್ತಾ ಮತ್ತ ತತ್ತಿಗೆ ಬಂದವು ಈ ಸಲ ಕೋಳಿ ಕೂರ್ಸೋದಾಗ್ಲಿ ಮರಿ ಮಾಡೋದಾಗ್ಲಿ ಮಾಡೋದಿಲ್ಲ ಅಂತ ನಿರ್ಧಾರ ಮಾಡಿದ್ನೆಲ್ಲ ತತ್ತಿಗಳನ್ನ ಕುದಿಸ್ಕೊಂಡು ಮತ್ತ ಆಮ್ಲೆಟ್ ಹಾಕಿ ಗಂಡ ಮಕ್ಕಳಿಗೆ ಕೊಟ್ಟ ತತ್ತಿ ತಿಂದ್ರ ಅಷ್ಟ ಹಳೆ ಆಗೋದಿಲ್ಲ ಮರಿ ಮಾಡಿ ಸಾಕಿ ಸಲುವಿ ಅವು ಮಾಡೋ ನಕರ ಆಡೋ ಆಟ ಎಲ್ಲಾ ನೋಡಿ ಮಕ್ಕಳಂಗ ಜೋಪಾನ ಮಾಡಿದ ಮ್ಯಾಲ ಕೊಯ್ದು ತಿನ್ನಾಕ ಮನ್ಸಾಗಲ್ಲ ಮಾರುವ ಮುಂದ ಮಕ್ಕಳಿಗೆ ಮಾರಿದಷ್ಟು ತ್ರಾಸ ಆಗ್ತೈತಿ ಇನ್ನ ಇಂತ ಬ್ಯಾನಿ ಬಂದು ಸತ್ತು ಹೋದ್ರಂತೂ ಜೀವ ಗೋಳಾಡ್ತದ ಸುಮ್ನ ತತ್ತಿ ಇಟ್ಟಂಗೆಲ್ಲ ತಿಂದು ಕುಂದ್ರೋದೇ ಚಲೋ ಶಿವ ಅವಕ್ ಯಾವಾಗ ಸಾವು ತರ್ತಾನ ಅವಾಗ ಸಾಯ್ಲ್ ಬಿಡು ಅಂತ ಸುಮ್ನಾದೆ ಸುಮಾರು ಹತ್ತು ಹದಿನೈದು ತತ್ತಿ ಇಟ್ಟ ಮ್ಯಾಲ ಎರಡೂ ಕೋಳಿಗಳು ಕುಡ್ಕಿಗ್ ಬಿದ್ವು ಕುಂಟು ಕೋಳಿ ಅತ್ತ ಒಂದೇ ಒಂದ್ ಸಲಾನು ತಿರುಗಿ ನೋಡ್ಲಾರದ ಹುಂಜ ಈಗ ಕುಂಟು ಕೋಳಿ ಹಿಂದಿಂದ ತಿರುಗೋದಕ್ಕ ಶುರು ಮಾಡ್ತು ತಿಪ್ರಿ ಲಾಗ ಹೊಡದ್ರು ಕ್ಯಾರೆ ಅನ್ನದ ಕುಂಟು ಕೋಳಿ ತನ್ನ ಪಾಡಿಗೆ ತಾನು ಮೇಯ ತೊಡಗಿತ್ತು ಹುಂಜ ಕುಂಟಿಯ ಹಿಂದೆ ಮುಂದೆ ಓಡಾಡುತ್ತಾ ನೆಲಕ್ಕೆದರಿ ಕುಕು ಕು ಕುಕ್ಕು ಕುಕು ಕುಕುಕು ಎಂದು ಸದ್ದು ಮಾಡುತ್ತಾ ಆ ಕೆದರಿದ ಹುಳ ಹುಪ್ಪಟಿಗಳನ್ನ ಕಾಳು ಕಡಿಗಳನ್ನ ತಿನ್ನಲು ಕರೆಯತೊಡಗಿತ್ತು ಹುಂಜದ ನಕರ ನೋಡಿ ನಮ್ಗೆಲ್ಲ ನಗು ಬರ್ತಿತ್ತು ಕುಂಟು ಕೋಳಿನ ಒಲಿಸಿಕೊಳ್ಳೋದಕ್ಕ ನೂರ ಎಂಟು ಮಸಲತ್ತು ಮಾಡತೊಡಗಿತು ಹುಂಜ ಕುಂಟಿಯ ಸುತ್ತ ವಿಚಿತ್ರವಾದ ಸ್ವರ ಹರಳಿ ಸುತ್ತ ತಿರುಗುವುದು ಒಂದು ನಮೂನಿ ಮೈ ಹರಳಿ ಸುತ್ತ ಅದರ ಮೇಲೆ ಏರಿದಂತೆ ಮಾಡಿ ಅದರ ಒಪ್ಪಿಗೆಗಾಗಿ ಕಾಯುವುದು ಹಿಂಗ ಬಹಳ ಕಸರತ್ತು ಮಾಡತೊಡಗಿತ್ತು ಈ ಹುಂಜದ ಕಸರತ್ತು ನೋಡಿ ನಮಗನಸ್ತಿತ್ತು ಈ ಹುಂಜಕ್ಕಿಂತ ಮನುಷ್ಯರು ಬಹಳ ಕೆಟ್ಟವರು ಅಲ್ಲ ಈ ಹುಂಜದ ಒಪ್ಪಿಗೆಗಾಗಿ ಕಾಯ್ತದ ನೋಡು ಹುಂಜ ಯಾವತ್ತು ಈ ಕುಂಟು ಕೋಳಿಗೆ ಜಬರ್ದಸ್ತಿ ಮಾಡೋದಿಲ್ಲ ಅದಕ್ಕೆ ನನಗನ್ಸ್ತದ ಈ ಕೋಳಿಗಳು ಈ ಪಶು ಪ್ರಾಣಿಗಳಿಗಿಂತ ಮನುಷ್ಯರು ಬಹಳ ಕಡಿಕಾದರವ್ವಾ ಅಂತ ಅನ್ಸ್ಬಿಡ್ತಿತ್ತು ಹಿಂಗ ಹುಂಜಕ್ಕ ತಕ್ಕ ಪಾಠ ಕಲಿಸ್ಬೇಕು ಅಂತ ಕುಂಟಿ ತೀರ್ಮಾನ ಮಾಡ್ದಂಗ ಕಾಣಿಸ್ತಿತ್ತು ನಾಲ್ಕೈದು ದಿವಸ ಕ್ಯಾರಿ ಅನ್ಲಾರದು ಆ ಕುಂಟು ಕೋಳಿ ಹುಂಜ ಎಷ್ಟು ಬೆನ್ನ ಬಿದ್ರು ಸುಮ್ಮನಿದ್ದ ಕುಂಟಿ ಪಾಪ ಅದರ ತ್ರಾಸು ನೋಡ್ಲಿಕ್ಕೆ ಆಗ್ಲಾರ್ದಂಗ ಕುಂಟಿ ತನ್ನ ನಿರ್ಧಾರವನ್ನ ಸ್ವಲ್ಪ ಸಡಿಲಿಸಿ ಬಿಟ್ಟು ಹುಂಜದೊಂದಿಗೆ ಮೇಯತೊಡಗಿತು ದಿನ ರಾತ್ರಿ ಮ್ಯಾಲ ಗಿಡವೇರಿ ಕೂಡುತ್ತಿದ್ದ ಹುಂಜ ಕುಂಟಿಯ ಜೊತೆ ಗೂಡಿನಲ್ಲೇ ಕೂಡತೊಡಗಿತ್ತು ಇಬ್ಬರ ಸ್ನೇಹ ಪ್ರೇಮಕ್ಕೆ ತಿರುಗಿ ಜೋಡಿ ಹಕ್ಕಿಗಳಂತೆ ಓಡಾಡತೊಡಗಿದವು ಇವೆರಡರ ಪ್ರಣಯದಾಟ ಶುರುವಾಗಿ ಒಂದ್ ಹದಿನೈದು ಇಪ್ಪತ್ತು ದಿವಸಗಳಾಗಿರಬೇಕು ಆ ಕರಿಕೋಳಿ ಕೆಂಪು ಕೋಳಿಗಳೆರಡು ನಿಧಾನವಾಗಿ ಕುಡುಕ ಹಾರಿಸಿಕೊಂಡು ಮೇಯುವುದಕ್ಕ ಪ್ರಾರಂಭ ಮಾಡಿದವು ನನಗೀಗ ಚಿಂತಿಸುರಾಯ್ತು ಚಂದು ಕುಂಟು ಕೋಳಿ ಮತ್ತು ಒಂಟ ಆಗ್ತದ ನೋಡು ಪಾಪ ಈ ಹುಂಜ ಕುಂಟಿನ ಬಿಟ್ಟು ಬಿಡ್ತದೋ ಏನೋ ಅಂದೆ ಹೇಮಾ ನಡು ಬಾಯಿ ಹಾಕಿ ಅಯ್ಯ ಅಯ್ಯ ಬಿಡವ ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ ಅವು ಕೋಳಿಗಳು ಅವ್ಕ ಶರೀರದಾಗ ಜೀವ ಇರ್ತದ ಹೊರತಾಗಿ ಮನ್ಸಿರಂಗಿಲ್ಲ ಜೋಡಿ ಇದ್ರ ಜತಿ ಮೈತಾವ ಇರ್ಲಿಲ್ಲ ಅಂದ್ರ ಒಂಟು ಮೈತಾವ ನಮ್ಮಂಗ ಅಳ್ಕೊಂತ ಕುಂದ್ರಂಗಿಲ್ಲ ಹೊತ್ತು ಬಂದಂಗ ಕಾಲ ಕಳಿತಾವ ಎಂದಳು ಹೌದ್ ಬಿಡವ ಎಂದು ಸುಮ್ನಾದೆ ಕೆಂಪು ಕೋಳಿ ಕರಿ ಕೋಳಿ ಪೂರ್ತಿ ಕುಡುಕಾರಿಸಿಕೊಂಡು ಮೇಯ ತೊಡಗಿದವು ಈ ಸಲ ಹುಂಜ ಬ್ಯಾಲೆನ್ಸ್ ಮಾಡುತ್ತಾ ಕುಂಟು ಕೋಳಿ ಕರಿ ಕೋಳಿ ಮತ್ತು ಕೆಂಪು ಕೋಳಿಗಳಿಗೆ ಇಷ್ಟಿಷ್ಟು ಸಮಯ ಕೊಡತೊಡಗಿತ್ತು ಅಷ್ಟೇ ಅಲ್ಲ ಕುಂಟು ಕೋಳಿನ ಆ ಎರಡು ಕೋಳಿಗಳಲ್ಲಿ ಯಾವುದಾದ್ರೂ ಕುಕ್ಕಲು ಬಂದರೆ ಓಡಿ ಹೋಗಿ ಬಿಡಿಸ್ತಿತ್ತು ಅದರ ಬದಲಾವಣೆಯಿಂದಾಗಿ ನನಗೆ ಒಳಗೊಳಗೆ ಖುಷಿ ಆಯ್ತು ಆದರೆ ಇಷ್ಟು ದಿವಸ ಗೂಡಿನಲ್ಲಿ ಜೊತೆಯಾಗಿದ್ದ ಹುಂಜ ಇನ್ಮೇಲೆ ಕುಂಟಿ ಜೊತೆ ಇರ್ಲಿಕ್ಕಿಲ್ಲ ಅಂತ ಅಂದ್ಕೊಂಡು ಸಂಜೆ ಗೂಡು ಮುಚ್ಚಲು ಹೋದವಳಿಗೆ ಪರಮಾಶ್ಚರ್ಯವಾಯಿತು ಗೂಡಿನ ಒಳಗೆ ಒಂದು ಮೂಲೆಯಲ್ಲಿ ತನ್ನ ರೆಕ್ಕೆಯನ್ನು ಅಗಲಿಸಿ ತಾಯಿ ಕುಂತಂಗ ಹುಂಜದ ಹೊಟ್ಟೆಯಲ್ಲಿ ಕುಂಟಿ ಮುಖ ತೂರಿಸಿ ಕುಳಿತರೆ ಕುಂಟಿಯ ಬೆನ್ನ ಮೇಲೆ ಹುಂಜ ತನ್ನ ಮುಖವಿಟ್ಟು ಕುಳಿತುಕೊಂಡಿತ್ತು ಮನುಷ್ಯನನ್ನ ಮೀರಿಸಿದೆ ಅಲ್ಲ ಅನ್ನುತ್ತ ನಾ ಗೂಡು ಮುಚ್ಚಿದೆ ಸಮಾಧಾನದಿಂದ ಒಳಗೆ ಬಂದೆ ಮರು ದಿವಸ ಗೂಡು ಮುಚ್ಚುವ ಸಮಯ ನಾನು ಇನ್ನೂ ಒಳಗಡೆ ಇದ್ದೆ ಹೊರಗಡೆ ಕೋಳಿಗಳು ಕೊಕ್ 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 ಕೊಕೊ ಕೊಕ್ ಎನ್ನುವ ಶಬ್ದ ಕೇಳಿಸತೊಡಗಿತು ಎಲ್ಲಾ ಕೋಳಿಗಳು ಇವತ್ ಹಿಂಗ್ಯಾಕು ಓದ್ಲಕ ಅಂತ ಹೊರಗೆ ಬಂದು ನೋಡಿದರೆ ಕೋಳಿಗಳು ಮತ್ತು ಹುಂಜ ಮೇಲೆ ಹಾರುವುದು ಕೆಳಗೆ ಇಳಿಯುವುದು ಮೇಲೆ ಹಾರುವುದು ಕೆಳಗೆ ಇಳಿಯುವುದು ಕೊಕೊಕ್ ಕೊಕ್ ಕೊಕೊ ಕೊಕ್ಕ ಅನ್ನುವುದು ಮಾಡ್ತಾ ಇದ್ದು ಗಿಡದಲ್ಲಿ ಹಾವು ಗೀವು ಏನಾದ್ರೂ ಬಂದಿರಬೇಕು ಅಂತ ನನಗನ್ಸ್ತು ಚಂದು ಗಿಡದಾಗ ಏನಾರ ಹಾವು ಬಂದದೇನು ಅಂತ ಅನ್ಕೊಂತ ಇಬ್ರು ಗಿಡದ ಕೆಳಗಡೆ ನಿಂತು ಮೇಲೆ ನೋಡತೊಡಗಿದೆವು ಆದ್ರೆ ಅಲ್ಲಿ ಹೋಗಿ ನೋಡಿದರೆ ಏನೂ ಕಾಣಿಸ್ಲಿಲ್ಲ ಸ್ವಲ್ಪ ಹೊತ್ತು ಅಂಗಳದಲ್ಲೇ ನಿಂತ್ಕೊಂಡೆವು ಹುಂಚ ಸಾವಕಾಸ ಎಲ್ಲಕ್ಕಿಂತ ಕೆಳಗಿನ ಟೊಂಗೆಯ ಮೇಲೆ ಹಾರಿ ಕುಳಿತು ಕೆಳಗೆ ನೋಡುತ್ತಾ ಕೊಕ ಕೊಕ್ ಕೊಕ ಕೊಕ್ ಎನ್ನ ತೊಡಗಿತು ಕೆಳಗೆ ನಿಂತ ಕುಂಟಿ ಹಾರಲು ಪ್ರಯತ್ನಿಸಿ ಕೆಳಗೆ ಬೀಳತೊಡಗಿತು ಉಳಿದ ಕೋಳಿಗಳು ಅದು ಬಿದ್ದಾಗೊಮ್ಮೆ ಕೊಕೊ ಕೊಕ್ ಕೊಕ್ ಎನ್ನುತ್ತ ಕೆಳಗೆ ಬರುತ್ತಿದ್ದವು ಮತ್ತೆ ನಿಧಾನವಾಗಿ ಮೇಲೆ ಹಾರಿ ಕೆಳಗೆ ಕುಂಟಿಯನ್ನು ನೋಡುತ್ತಾ ಕೊಕೊ ಕೊಕ್ ಕೊಕ್ ಎನ್ನು ತೊಡಗಿದವು ಆಗ ಅವು ಮಾಡುವ ಪ್ರಯತ್ನ ಏನು ಅಂತ ನನಗರ್ಥ ಆಗಿ ಒಂದು ಮುರಿದ ಚೇರನ್ನ ಆ ಗಿಡದ ಕೆಳಗಡೆ ಇಟ್ಟೆ ಆಗ ಆ ಹುಂಜ ಮೊದಲು ಮುರಿದ ಚೇರಿನ ಮೇಲೆ ಹಾರಿ ತದನಂತರ ಅದಕ್ಕೆ ಸಮೀಪ ಆಗುವ ಒಂದು ಚಿಕ್ಕ ಟೊಂಗೆಯ ಮೇಲೆ ಹಾರಿತ್ತು ಈ ಹುಂಜ ಮಾಡಿದ ಈ ಪ್ರಯತ್ನ ನೋಡಿ ಕುಂಟಿ ಮೊದಲು ಕುರ್ಚಿಯ ಮೇಲೆ ಹಾರಿ ಕುಳಿತುಕೊಂಡು ತದನಂತರ ಮುರಿದ ಟೊಂಗೆಯ ಮೇಲೆ ಹಾರಿತು ಇದನ್ನು ನೋಡಿದ ಉಳಿದ ಎಲ್ಲಾ ಕೋಳಿಗಳು ಕೊಕೊಕ್ಕೋ ಕೊಕೊಕ್ಕೋ ಎಂದು ಚೀರ ತೊಡಗಿದವು ಆ ಟೊಂಗೆಯ ಮೇಲೆ ಹಾರಿದಾಗ ಕುಂಟಿಯು ತನ್ನ ಬ್ಯಾಲೆನ್ಸ್ ಕಳೆದುಕೊಂಡು ಮತ್ತೊಮ್ಮೆ ಕೆಳಗೆ ಬಿತ್ತು ಈ ಸಲ ನನಗನಿಸ್ತು ಈ ಕುಂಟಿಗೆ ಗಿಡದ ಮೇಲೆ ಹಾರೋದಕ್ಕೆ ಆಗೋದಿಲ್ಲ ಬಿಡು ಅಂತ ಆದ್ರೆ ಕುಂಟಿ ತನ್ನ ಮೈಯೊಳಗಿನ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಕುರ್ಚಿಯ ಮೇಲಿನಿಂದ ಮತ್ತೆ ಮೇಲೆ ಹಾರಿ ಆ ಟೊಂಗೆಯ ಮೇಲೆ ಕುಳಿತುಕೊಂಡಿತು ಆ ಟೊಂಗೆಯ ಮೇಲೆ ಕುಳಿತ ನಂತರ ಸಮೀಪ ಇರುವ ಎಲ್ಲಾ ಚಿಕ್ಕ ಚಿಕ್ಕ ಟೊಂಗೆಗಳ ಮೇಲೆ ಹಾರುತ್ತಾ ಹಾರುತ್ತಾ ಎಲ್ಲಾ ಕೋಳಿಗಳು ಕುಳಿತುಕೊಂಡ ಜಾಗದ ಟೊಂಗೆಯ ಮೇಲೆ ಎಲ್ಲಾ ಕೋಳಿಗಳು ಕುಳಿತುಕೊಂಡ ಟೊಂಗೆ ಹತ್ತಿರ ಹೋಯ್ತು ಆಗ ಎಲ್ಲಾ ಕೋಳಿಗಳು ಆ ಕುಂಟಿಯನ್ನ ಕೊಕೊಕ್ಕೊ ಕೊಕ್ಕೊ ಮಾಡುತ್ತಾ ತಮ್ಮ ಹತ್ತಿರ ಕರೆದುಕೊಂಡು ಎಲ್ಲ ಕೋಳಿಗಳು ಒಂದೇ ಟೊಂಗೆ ಮೇಲೆ ಕುಳಿತುಕೊಂಡದ್ದನ್ನ ನೋಡಿ ನನಗೆ ಬಹಳ ಸಂತೋಷ ಆಯ್ತು ಅಲ್ಲ ಈ ಪಶು ಪಕ್ಷಿಗಳನ್ನ ನೋಡಿ ಮನುಷ್ಯ ಕಲಿಬೇಕಾದದ್ದು ಬಹಳ ಇದೆಯಲ್ಲ ಅಂತ ಅನಿಸಿ ಒಂದರೆ ಕ್ಷಣ ನಾನು ಆ ಕೋಳಿಗಳು ಕುಳಿತುಕೊಂಡ ಟೊಂಗೆಯನ್ನೇ ನೋಡುತ್ತಾ ನಿಂತು ಬಿಟ್ಟೆ ಬೀದರ್ನ ಬಿಜೆ ಪಾರ್ವತಿ ವಿ ಸೋನಾರೆ ಅವರಿಂದ ಕುಂಟು ಕೋಳಿ ಸಣ್ಣ ಕತೆ ಕೇಳಿದ್ರಿ